ಏ ನಿತ್ಯ, ನನ್ನ ಯಾಕೆ ಇಂಥ ಪರಿ ಕಾಡಕತ್ತಿದ್ದೀನಿ ನೀನು? ನಾನೇನು ಮಾಡಿ ನಿನಗೆ? ನಾನು ಹಿಂಗೆ ಒಳ್ಳೇದು ಮಾಡಿದ ತಪ್ಪೇನ? ನನ್ನ ಮೊಮ್ಮಗಳು ಅಂತ ಹೇಳಿ ನಿನ್ನ ನನ್ನ ಮನೆ ತುಂಬಿಸ್ಕೊನಿ. ನೀ ನೋಡಿದ್ರೆ ನನ್ನ ಹೊರಗೆ ಮಲಗಿಸ್ತೇನ? ನಾನೇನಾರ ಸತ್ರ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ ನಿತ್ಯ, ಸುಮ್ಮನೆ ಬಿಡಂಗಿಲ್ಲ. ಈಗ ನನಗೆ ಹೆಂಗೆ ನರಕ ತೋರ್ಸತ್ತಿಯಲ್ಲ, ನನಗೆ ಎಷ್ಟು ಚಿತ್ರ ಹಿಂಸೆ ಕೊಡತ್ತಿಲ್ಲ, ಮನಸ್ಸಿಗೆ ಎಷ್ಟು ನೋವು ಮಾಡಕತ್ತಿಲ್ಲ, ಅದಕ್ಕಿಂತ 10 ಪಟ್ಟು ನೀನು ನರಕ ಅನುಭವಿಸೋಂಗೆ ಮಾಡ್ತೇನೆ ನಾನೇನಾದರೂ ಸತ್ರ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ನನ್ನ ಕಣ್ಣೀರಿನ ಶಾಪ ನಿನಗೆ ತಟ್ಟದೇ ಇರಂಗಿಲ್ಲ ನಿತ್ಯ, ತಟ್ಟದೇ ಇರಂಗಿಲ್ಲ. ಆರಾಮಾಗಿ ರಾಣಿ ಹೆಂಗೆ ಮಕ್ಕೊಂಡೇನು? ನನ್ನಲ್ಲಿ ಹೊರಗೆ ಒನ ಬಿಸಿಲಾಗ ಸುಡು ಬಿಸಿಲಾಗ ನನ್ನಲ್ಲಿ ಓದ್ ಹಾಕಿದಿ ಮಂಚ ಹಾಕಿ. ನನ್ನ ಮೊಮ್ಮಗಳಾಗಿ ನಿನಗೇನು ನಾಚಿಕೆ ಆಗಂಗಿಲ್ಲೇನು? ಆರಾಮಾಗಿ ಇಲ್ಲಿ ನಿದ್ದೆ ಮಾಡತ್ತೀಯ? ನೋಡ ಹೆಂಗೆ ಬಿದ್ದಿದ್ದಿ ಮಹಾರಾಣಿ ಹಂಗೆ. ಇಂಥ ಪಲ್ಲಂಗ ಮೇಲೆ ಗಾದಿ ಹಾಸ್ಕೊಂಡ ಎಲ್ಲ ಬೆಡ್ಶೀಟ್ ಹಾಸ್ಕೊಂಡ ಎಂಥ ಚಂದ ಬಿದ್ದಿದ್ದಿ. ನನಗೆ ಹರಕಲ್ ರಗ್ಗ, ಹರಕಲ್ ಗಾದಿ, ಮುರ್ಕಲ್ ಪಲ್ಲಂಗ ಹಾಕಿ ನನ್ನ ಬಾಗಲಾಗಿ ಎಲ್ಲರೂ ನೋಡುವಂಗೆ ಮಲಗಿಸು. ನಾನು ಇವತ್ತು ನಾಳೆ ಸಾಯ್ತಾನ. ಸತ್ತ ಮೇಲೆ ದೆವ್ವಾಗಿ ಬಂದ ನಿನಗೆ ಕಾಟ ಕೊಡಲಿಲ್ಲ ಅಂತಂದ್ರೆ ನನ್ನ ಹೆಸರು ಬೀರವ್ವ ಅಲ್ಲ. ಕಮಲವ್ಗ ಎಷ್ಟೆಲ್ಲ ತ್ರಾಸು ಕೊಟ್ಟಿನಿ, ಎಷ್ಟೆಲ್ಲ ನೋವು ಮಾಡೀನಿ. ಆಕೆ ನನ್ನನ್ನು ನೋಡ್ಕೊಂಗಾದ್ಲ. ಆದ್ರೆ ನೀನೇನು ಮಾಡಿದಿ? ನನಗೆ ದ್ರೋಹ ಮಾಡಿದಿ, ಅತ್ತಿಗೆ ದ್ರೋಹ ಮಾಡಿದಿ ನೀನು. ನಾನು ನಿನ್ನ ಸುಮ್ಮನೆ ಬಿಡಂಗಿಲ್ಲ ನಿತ್ಯ, ಸುಮ್ಮನೆ ಬಿಡಂಗಿಲ್ಲ. ನೆನಪಿಟ್ಕೋ. ನೀನು ನೆಮ್ಮದಿಯಾಗಿ ನಿದ್ದೆ ಮಾಡಕತ್ತಿದಿ. ನನ್ನ ನೆಮ್ಮದಿ ಹಾಳು ಮಾಡಿ ನೀನು ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡತ್ತೀಯ. ನಿನ್ನ ನೆಮ್ಮದಿಗೆ ಕಲ್ಲು ಹಾಕಲಿಲ್ಲ ಅಂದ್ರೆ ನನ್ನ ಹೆಸರು ಬೀರವ್ವನೇ ಅಲ್ಲ. ನನ್ನ ಮನಸ್ಸಿಗೆ ಎಷ್ಟು ನೋವು ಮಾಡಿದ್ದೆ ನೀನು, ನನ್ನ ಮನಸ್ಸಿಗೆ ಎಷ್ಟು ನೋವು ಮಾಡಿದಿ. ನಿನ್ನ ನಾನು ಏನೋ ಅನ್ಕೊಂಡ್ಬಿಟ್ಟಿದ್ನಿ, ಆದ್ರೆ ನೀನು ಬ್ಯಾರೇನಾದಿ. ನಿನ್ನ ಮನಸ್ಸಿಗೆ ಇಷ್ಟು ಕೆಟ್ಟ ಭಾವನೆ ಬರ್ತದಂತ ನಾನು ಅನ್ಕೊಂಡಿರ್ಕಿಲ್ಲ. ನನ್ನ ಮಗಳು ನನ್ನ ಚಲೋ ನೋಡ್ಕೊತಾಳಂತ ನಿನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬನ್ನಿ, ನನ್ನ ಮಗಗೆ ಮದುವೆ ಮಾಡಿಸಿ ಕರ್ಕೊಂಡು ಬನ್ನಿ. ಆದ್ರೆ ನಾನು ಜ್ವರ ಬಂದು ಒದ್ದಾಡೋ ಟೈಮ್ನಾಗ ಆ ರೋಗ ಈ ರೋಗ ಆಯ್ತಂತೇಳಿ ಹೊರಗೆ ಮಲಗಿಸಿದೆಯಲ್ಲ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲಲೇ. ಇದನ್ನ ಮನಸ್ಸಿನ ಇಟ್ಕೊಂಡು ಕೊರಗಿ ಸಾಯಕತ್ತೇನೆ ನಾನು ಸತ್ತ ಮೇಲೆ ನಿನಗೊಂದು ಗತಿ ಕಾಲಿಸ್ತಾನೆ ನಾನು. ನಿನ್ನ ಮಾತ್ರ ನಾನು ಸತ್ರ ಸುಮ್ಮನೆ ಬಿಡಂಗಿಲ್ಲಲೇ. ಅಮ್ಮ, ಅಯ್ಯೋ, ಅತ್ತೆ ಬಂದಿದ್ದ ಕನಸ್ನ್ಯಾಗ ಏನೆಲ್ಲ ಅಂದ್ಬಿಟ್ಲು. ದೆವ್ವಾಗಿ ನನಗೆ ಕಾಡ್ತಾಳಂತ ಎಲ್ಲ ಅಂದ್ಬಿಟ್ಲು. ನನ್ನ ದೆವ್ವಾಗಿ ಕಾಡ್ತಾಳನ. ಅಯ್ಯೋ, ನನಗೆಷ್ಟು ಭಯ ಆಗತ್ತತಿ, ನನಗೆ ಅಂಜಿಕೆ ಬರಕತ್ತತಿ. ನನಗೆ ಯಾಕೆ ಹಿಂಗೆ ಕನಸಿನಾಗ ಬಂದಾಗಿ ಇನ್ನೂ ಬದುಕಿ ಅದಾಳ. ಆದ್ರೆ ಬೆಳಗಿನ ಜಾವ ಕನಸಿನಾಗ ಬಂದಾಳ. ಎಲ್ಲಿ ಸತ್ಗಿತ್ತು ಹೋಗ್ತಾಳೆ ನಮ್ಮ ಅತ್ತಿಗೆ. ನಾನು ಸತ್ನಿ ಅಂದ್ರೆ ನೀನು ದೆವ್ವಾಗಿ ಕಾಡ್ತಾನೆ ಅಂತ ಅನ್ನತ್ತಾಳ. ಈಗ ಸತ್ಲಂದ್ರೆ ಹಂಗಾರೆ ನನ್ನ ದೆವ್ವಾಗಿ ಕಾಡ್ತಾಳ. ಅಯ್ಯೋ, ಏನು ಮಾಡಲಿ? ನನಗೇನು ಹೇಳಿದ ಅಂತ ಹೊರಗೆ ಹೋಗಿ ನೋಡ್ಬೇಕು. ಫಸ್ಟ್ ಬದುಕ್ಯಾಳ ಸತ್ತಾಳ ಅಂತ ನೋಡ್ತೀನಿ. ನನಗೆ ಯಾಕೆ ಹಿಂಗೆ ಆಗತ್ತೆ? ನನಗೆ ಹಿಂಗೆ ಅನ್ಸತ್ತಾಳಿಗೆ? ಅಲ್ಲ, ನಮ್ಮ ಅತ್ತೆಯಾಗಿ ನನ್ನ ಅನ್ಸತ್ತಾಳನ? ನನಗೇನ ಚಲೋ ತಗ ನೋಡ್ಕೊಳ್ಳಿಲ್ಲ ಅಂತೇಳಿ ಹಾಗೆಲ್ಲ ಬೈಯೋದಕ್ಕ ಹಾಗೆಲ್ಲ ಮಾಡೋದಕ್ಕ ಬೆಳಗಿನ ಜಾವ ನನ್ನ ಕನಸಿನಾಗ ಬಂದ ನನ್ನನ್ನು ಅಂಜಿಸಾತಾಳಲ್ಲ ಅತ್ತಿ. ಅಯ್ಯೋ ಅದಮ್ಮ, ಈಕೆ ನನ್ನ ಕನಸಿನಾಗ ಬಂದು ಅಂಜಿಸಾತಾಳ, ನನ್ನ ಕಾಡ್ತಾಳ. ನಂಗಾರ ನನಗೆ ಈ ನರಕ ತೋರಿಸ್ತಾಳ ಅಂತಾಳ, ನನಗೆ ತೋರಿಸ್ತಾಳ ನಂಗಾದ್ರೆ. ಅಯ್ಯೋ, ಭಯ ಆಗದ ನನಗೆ. ಏನದ ಅಂತ ಪರಿಚಯ ಇದಲ್ಲ ನಿತ್ಯ? ಅಯ್ಯೋ, ಅದು ರಾಜ ಅಕ್ಕ, ಅದು ಕನಸಿನಾಗ ಅತ್ತೆ ಬಂದಿದ್ಲು. ಅತ್ತೆ ಬಂದ ನಿನ್ನ ಬಿಡಂಗಿಲ್ಲ ನಾನು ನಿನ್ನನ್ನು ಸಾಯಿಸ್ತೇನೆ, ನನಗೆ ಚಿತ್ರ ಹಿಂಸೆ ಕೊಡ್ತೀನಿ, ನಿನಗೆ ನರಕ ತೋರಿಸ್ತೀನಿ ಅಂತ ಅಂಜಿಕೆ ತೋರ್ಸತಾಳ. ನನಗೆ ಭಯ ಆಯಿತು. ಅದಕ್ಕೆ ಎದ್ದ ಅಮ್ಮ ಅಂತ ಚೀರಿದೆ. ಅಷ್ಟಾಗ ನೀನು ಬಂದೆ. ಅಕ್ಕ, ಈಗ ಟೈಮ್ ಎಷ್ಟಾಗೈತಕ್ಕ? ಅಯ್ಯೋ, ಈಗ 6 ಗಂಟೆ ಆಗೈತಿ. ನಾನು ಅವಾಗ ನಿನ್ನೆ ಎಬ್ಬಿಸ್ಬೇಕಾದ್ರೆ ನೀನು ಮಕ್ಕೊಂಡಿದ್ದೆಲ್ಲ, ಬಂದು ನೋಡಿ ನೀನು ಮಕ್ಕೊಂಡಿದ್ದೆ. ಯಾಕೆ ಎಬ್ಬಿಸ್ಬೇಡ ಅಂತ ಸುಮ್ಮನೆ ಆದ್ನಿ. ನೀನು ನೋಡಿದ್ರೆ ನೀನು ಹಿಂಗೆ ಚೀರ್ಕೊಂತ ಇದ್ದಿ. ನಾನು ಏನಾತಂದು ಗಾಬರಿಲಿ ಓಡಿ ಬಂದಿದ್ದೆ. ಅಯ್ಯೋ, ಏನು ಕನಸ್ನಾಗನ? ಇನ್ನು ಅತ್ತಿ ಬದುಕೇದಾತು, ಸತ್ತಿಲ್ಲ. ಬಾ, ಅತ್ತಿಗೆ ಏನಾರ ಇದ್ರೆ ತಪ್ಪಾತಂತ ಕೇಳ್ಕೊ ಈಗ. ಇಲ್ಲಕ್ಕ, ತಪ್ಪದ ಅಂತ ನಾನೇ ಕೇಳಿ. ಅಲ್ಲ, ನಾನೇನು ತಪ್ಪು ಮಾಡಿದ್ರು ಅಂತ ತಪ್ಪತ್ತಂತ ಕೇಳಕ್ಕ. ಆರಾಮಿಲ್ಲಾಕಿನ ಹೊರಗೆ ಮಲಗಿಸಿರೋ ತಪ್ಪೇನ? ಅಲ್ಲ, ಎಲ್ಲರೂ ಚಲೋ ಇರೋದಕ್ಕೆ ನಾನು ಮಾಡತ್ತಿರೋದು. ನೀನೆಲ್ಲರೂ ಕೆಟ್ಟಾಗ್ಲಂತ ಯೋಚನೆ ಮಾಡ್ತೇನೆ ನಾನು. ಸರಿ ಆದ್ ಬಿಡು, ನಡಿ ಹೊರಗರ. ಬಾ, ಇಲ್ಲೇ ಕುಂತ ಏನು ಮಾಡಾಕಿದಿ? ಇಲ್ಲೇ ಏನು ಅಟ್ಕೊಂತ ಇಲ್ಲೇ ಕುಂದ್ರಬೇಕನ್ನತ್ತೀನ ಅಂಜ್ಕೊಂತ? ನಡಿ ಒಳಗೆ, ಹೊರಗೆ ಹೋಗೋನು. ಸರಿ ಅಕ್ಕ, ನಡಿ. ಆದ್ರೆ ನಾನು ಮಾತ್ರ ಅತ್ತಿನ ತಪ್ಪಾತಂತ ಕೇಳಂಗಿಲ್ಲ. ನಾನೇ ಕೇಳಿ ಆರಾಮಿಲ್ಲಾರು ಹೊರಗೆ ಮಲಗಿಸೋ ತಪ್ಪೇನು? ಅಲ್ಲ, ಇನ್ನೊಬ್ರಿಗೆ ಬಂದು ಆಕೆಗೆ ನಾವು ಹೇಳೇ ಇಲ್ಲ, ಹೇಳಬಾರ್ದಂತ ಅಂದ ನನ್ನ ಗಂಡ ಅಂತೇಳಿ ಸುಮ್ಮನೆ ಆಗ್ಯಾನ. ಈಗ ನೋಡಿದ್ರೆ ಹಿಂಗೆಲ್ಲ ರಗೈತದ. ಕನಸಿನ ಬರತ್ತ ನೋಡು, ಇನ್ನ ಬದುಕಿದಾಗ ಕನಸಿನ ಬರತ್ತ. ಸತ್ತ ಮೇಲೆ ಏನು ಮಾಡ್ತಾಳೆ ಏನೋ? ನನಗರ ಅಂಜಿಕೆ ಬರಕತ್ತೇವ. ಅಯ್ಯೋ, ಅಂಜಿತಿ ಯಾಕೆ? ನಡಿ ನೋಡೋಣ, ಬಾ, ಹೊರಗಿರ್ಬೇಕಲ್ಲ. ನೋಡಲಿ ಆರಾಮಾಗಿ ನೆಮ್ಮದಿಯಾಗಿ ಮಕ್ಕೊಂಡ. ನೀ ನೋಡಿದ್ರೆ ಕನಸಿನ ಬಂದ ಅಂದಿ. ನೋಡು ಹೆಂಗೆ ಮಕ್ಕೊಂಡ ಅತ್ತಿ ಅಂತೇಳಿ. ಹೌದು ನೋಡು, ಹಾಳಾದಾಕಿ ನಾನು ನಿದ್ದೆ ಕೆಡ್ಸಕ್ಕೆ ಬಂದಿದ್ದ ಏನೋ. ಇಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಬಿದ್ದ ನನಗಲ್ಲಿ ನಿದ್ದೆ ಕೆಡ್ಸಕ್ಕೆ ಬಂದ. ನಿನ್ನ ಬಿಡಂಗಿಲ್ಲ ನಾನು, ನಿನ್ನ ಕರ್ಕೊಂಡು ಹೋಗ್ತಾನೆ ನಾನು, ನಿನ್ನ ಸಾಯಿಸ್ತಾನೆ ನಾನು, ನಿನ್ನ ಕಾಟ ಕೊಡ್ತಾನೆ ನಾನು ಅಂತೇಳಿ. ನಾನು ಎಲ್ಲರ ಸಲುವಾಗಿ ನಾನು ಯೋಚನೆ ಮಾಡ್ತಾನೆ. ಈಗ ತನ್ನ ಸಲುವಾಗಿ ಆಟ ಯೋಚನೆ ಮಾಡ್ತಾ. ಮೊದಲಿಂದಾದರೂ ಹಿಂಗೆ ಮಾಡ್ಕೊಂಡು ಬಂದ ಹಿಂಗಾಗ್ಯಾಳ ಈಕಿ.
ಯವ್ವ ಒಂಗಿಲ್ ಕನಸ್ನಾಗ ಬೇಚಿ ಬಿದ್ದು ಗೊತ್ತೇನ ನಿನ್ನ ಬಿಡಂಗಿಲ್ಲ ನಿನ್ನೂ ಕರ್ಕೊಂಡು ಹೋಗ್ಕನ ನನಗಿಷ್ಟೆಲ್ಲ ನರಕ ತೋರಿಸಿದಿಲ್ಲ ನಾನು ಸತ್ತ ಮೇಲೆ ಇನ್ನೆರಡು ದಿನ ಅಲ್ಲಿ ಎಷ್ಟೇ ಬದುಕಿರ್ತೇನೆ ನಾನು ಇನ್ನೆರಡು ದಿನ ಆದಮೇಲೆ ನಿನಗೆ ನರಕ ತೋರಿಸ್ತಾನೆ ನಿನಗೆ ನರಕ ಸತ್ತು ದೇವ್ ಆದ್ಮೇಲೆ ನರಕ ತೋರಿಸ್ತಾನೆ ನಿನಗೆ ಈಗ ತೋರ್ಸಕ್ಕಾಗತ್ತು ಅವ ತೋರಿಸ್ತಾನೆ ನನಗಂತ ರಾಜಕ ಯವ್ವ ನನಗೆ ಗಾಬರಿ ಆಗಿ ಪಟ್ ಅಂತ ಕುಂತ ಅದು ಚಿರುವಂಗೆ ಅಂಚಿಕ್ ಬಂದು ಗೊತ್ತಾಯ್ತನ ಯವ್ವ ಇದ್ಯಾಗ ಇನ್ನೂ ಮಟ್ಟ ಹೊಡ್ಕೋದ ಜೋರು ಡಬ್ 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 ಅಂತೇಳಿ ಈಗ ಸಲುವಾಗಿ ಏನು ಹಾಳಾದ ಮುದಿಕೋ ಏನೋ ಇನ್ನು ಸತ್ತರ ಸಾಯ್ವತ್ತ ಕಡೆ ರೋಗ ಹಚ್ಕೊಂಡು ಇನ್ನು ನಮ್ಗೆ ಇದೇ ಕುಂತು ಬಿಡತ್ತ ಕಡೆ ಅಯ್ಯೋ ಇರ್ಲಿ ಬಿಡು ಹಂಗೆ ಯಾಕಂತಿದ್ದಿ ಇರುವಷ್ಟು ದಿನ ಇರಬೇಡ ಅದ್ರಾಗೇನ ನೀನು ಹಿಂಗೆ ಅನ್ನೋದಕ್ಕೆ ನಿನ್ನ ಕನಸಿನಾಗ ಬರಾತಿರ್ಬೇಕಾಕಿ ಬದುಕಿದಾಗ ಇನ್ನು ಸತ್ತ ಮೇಲೆ ಇನ್ನು ಏನು ಮಾಡ್ತಾಳೆ ಏನು ಅಲ್ಲ ನಾವೆಲ್ಲ ಸುಮ್ಮನೆ ಅದು ನೀನು ಯಾಕೆ ತಲೆ ಕೆಡಿಸ್ಕೊಳ್ತಿದ್ದಿ ಸ್ವಂತ ಅಣ್ಣನ ಮಗಳಲ್ಲಿ ನೀನು ನಿನಗೆ ಯಾಕೆ ಇಷ್ಟು ದ್ವೇಷ ಉಟ್ಕೊಳತಿ ಅತ್ತಿ ಮೇಲೆ ಹಾಂ ನನಗೆ ಯಾಕೆ ಗೊತ್ತಾಗವಲ್ತು ನೋಡಕ್ಕ ನನಗೆ ಈ ಮದುವೆನೇ ಇಷ್ಟ ಆಗಿಲ್ಲ ನಿಮ್ಮ ಗಂಡ ಹಿಂದಿ ಮಧ್ಯ ನನಗೆ ಬರೋಕೆ ಇಷ್ಟನೇ ಇರಲಿಲ್ಲ ನಾನು ಏನೇನೋ ಆಗಬೇಕು ಅಂತ ಕನಸು ಕಟ್ಕೊಂಡಿದ್ನಿ ಆದರೆ ಈ ಹಾಳಾದ ಮುದುಕಿಯಿಂದ ನಾನು ಮಾಮನ ಮದುವೆಯಾಗಿ ಈ ಮನೆಗೆ ಬರುವಂಗೆ ಆತು ನಿನ್ನ ಎರಡನೇ ಹೆಂಡತಿ ಸ್ಥಾನ ಪಡ್ಕೋ ಹಂಗೆ ಆತು ನನಗೆ ಈ ಮದುವೆನೇ ಇಷ್ಟ ಆಗಿಲ್ಲ ನಾನು ಒಂದು ಹುಡುಗನ ಇಷ್ಟಪಟ್ಟಿದ್ನಿ ಅವನ ಮದುವೆ ಆಗಬೇಕಂತ ಎಷ್ಟೆಲ್ಲ ಆಸೆ ಕನಸುಗಳನ್ನ ಕಟ್ಕೊಂಡಿದ್ನಿ ಆದರೆ ಈ ಹಾಳಾದ ಅತ್ತಿ ಸಲುವಾಗಿ ಅದನ್ನೆಲ್ಲ ನುಚ್ಚು ನೂರು ಮಾಡಿ ಎರಡನೇ ಮದುವೆ ಆಗುವಂಥ ಪರಿಸ್ಥಿತಿ ತಂದುಬಿಟ್ಲು ಇನ್ನೊಂದು ಹೆಂಡತಿ ಬದುಕಿರ್ಬೇಕಾರೆ ನನಗೆ ಇನ್ನೊಂದು ಮದುವೆ ಮಾಡಿದ್ಲು ನನಗೆ ನನ್ನ ಜೀವನನ ಹಾಳು ಮಾಡಿಟ್ಲು ನನ್ನ ಆಸೆ ಕನಸುಗಳಿಗೆಲ್ಲ ಬೆಂಕಿ ಹಚ್ಚಿದ್ಲು ಇಷ್ಟು ದಿನ ನಾನು ಆಕೆಗೆ ಶಕ್ತಿ ಇತ್ತಲ್ಲ ಏನಾರು ಮಾಡ್ದ ಅನ್ನೋ ಒಂದು ಭಯ ಇತ್ತು ಆದರೆ ಈಗ ಆ ಭಯ ಏನಿಲ್ಲ ಅದಕ್ಕೆ ನಾನು ವಾಪಸ್ ಆಕೆಗೆ ತಿರುಗಿ ಬಿತ್ತನು ಹೌದಾ ನೀನು ಒಂದು ಹುಡುಗ ಇಷ್ಟಪಟ್ಟಿದ್ದೇನೆ ಮತ್ತು ಅವನ ಮದುವೆ ಆಗಬೇಕಂತ ಅನ್ಕೊಂಡಿದ್ದೆ ಮತ್ತು ಸುಮ್ಮನೆ ಅವನ ಮದುವೆ ಬೇಕಾಗಿತ್ತು ನೀನು ಯಾವ ಸುಮ್ಮನೆ ನನ್ನ ಗಂಡನ ಮದುವೆಯಾಗಿ ನನ್ನ ಜೀವನದಾಗ ಬಂದುಬಿಟ್ಟು ನಾನು ಆದರೂ ಪರವಾಗಿಲ್ಲ ಅಂತ ಸುಮ್ಮನೆ ಆದ್ನಿ ಯಾಕಂದ್ರೆ ಏನು ಮಾಡೋಕ್ಕಾಕತಿ ನಾನು ತಪ್ಪು ಮಾಡಿದ್ನಲ್ಲ ಹಾಗಾಗಿ ಸುಮ್ಮನೆ ಆದ್ನಿ ಬಿಡು ಆದರೆ ಈಗೇನಾಗೈತಿ ನಿನ್ನ ಜೀವನ ಚಲೋನೇ ಐತಲ್ಲ ನಮ್ಮ ಅವ್ವಗೆ ಏನಾಯ್ತು ಅಲ್ಲ ನಮ್ಮ ಅವ್ವನ ಯಾಕೆ ಹೊರಗೆ ಹಾಕಿರಿ ನಿಮ್ಗೇನು ತೆಲಗಿರಿ ಕೆಟ್ಟದೇನ ಎರಡು ದಿನ ಊರಿಗೆ ಹೋಗಿ ಬರೋರಾಗ ಅಂದ್ರೆ ನಮ್ಮ ಅವ್ವನ ಹೊರಗೆ ಪದ ಮೇಲೆ ಹಾಕಿ ಹೊರಗೆ ಹಾಕಿರಿ ಅಲ್ಲ ಇಬ್ರು ಏನು ಮಾಡಕತ್ತೀರಿ ನೀವು ನಿಮ್ಗೆ ಬುದ್ಧಿ ಬುಕಾಲ ಅನ್ನೋದು ಐತೇನ ನೋಡಮ್ಮ ಅತ್ತೆ ಮಗ ಅದು ಇದು ಖಾಲಿ ಐತಿ ಅದಕ್ಕಾಗಿ ಆಕೆ ಒಳಗೆ ಇಟ್ಕೊಬಾರ್ದು ಸಣ್ಣ ಸಣ್ಣ ಹುಡುಗರು ಅದರ ಮನ್ಯಾಗ ಅದಕ್ಕಾಗಿ ಆಕೆ ಹುಚ್ಚು ಇದು ಸಂಡಾಸ್ ಮಾಡೋದು ಒಂದೇ ಸಣ್ಣ ಮಾಡಕತ್ತಾಳ ಅದಕ್ಕೆ ತಂದಿಲ್ಲಿ ಹೊರಗೆ ಹಾಕಿರೋದು ನೀನು ನೋಡ್ರಿ ಆ ಕಡೆಯಿಂದ ಬಂದವನಂದ್ರೆ ಚಾಲ ಮಾಡಿಬಿಟ್ಟಿಯಲ್ಲ ಆದ್ರೆ ಏನಾತ ಯಾಕೆ ಅಲ್ಲಿ ಒಳಗೆ ಹಾಕಕ್ಕೆ ಬರಂಗಿಲ್ಲ ಏನು ಯಾಕೆ ಇಲ್ಲಿ ಹೊರಗೆ ಹಾಕ್ಬೇಕೇನು ನಮ್ಮ ಅವ್ವನ್ನ ಹಾಂ ಅದು ರೋಡ್ನ್ಯಾಗ ರೋಡ್ನ್ಯಾಗ ತಂದು ನಮ್ಮ ಅವ್ವ ಹಾಕ್ತಿದ್ದೀನಿ ನೀನು ಅಲ್ಲ ನೀನು ಅಣ್ಣನ ಮಗಳು ಅಂತ ನೀನು ಮದುವೆ ಮಾಡ್ಕೊಂಬಂದ್ರೆ ಇಷ್ಟೆಲ್ಲ ನಡ್ಕೊಡಕತ್ತೇನು ನೀನು ಹಾಂ ನಿನಗೇನು ಬಂದಿದ್ದು ಸದ್ದ ರೋಗ ಅಯ್ಯೋ ಯಾಕ್ರಿ ನಾನು ಹಿಂಗೆ ಬೈಯಕತ್ರಿ ಮಾಮ ನಾನು ಅಜ್ಜಿನ ನೀನು ಹೊರಗೆ ನಡು ರೋಡ್ನಾಗೇನು ರೋಡೇ ಮಲಗಿಸಿನ ರೂಮ್ನಾಗ ಹಾಕ್ಬೇಕಂದ್ರೆ ರೂಮ್ ಎಲ್ಲ ನರಕತ್ತಿ ಬೇಕಾದ್ರೆ ರಾಜಿ ಹಾಕಂತ ಕೇಳ್ರಿ ಅದಕ್ಕೆ ನಾನು ರಾಜಿ ಹಾಕ ಸೇರಿಸಿ ಅವ್ರನ್ನ ಕೇಳಿ ಅವ್ರು ಹ್ಞೂ ಅಂದಿದ್ಕೆ ಇಲ್ಲಿ ಮಲಗಿಸೋ ನಾವು ಸುಳ್ಳು ಹೇಳಿದ್ರೆ ಅವ್ರು ಎದ್ಮೇಲೆ ಅವ್ರನ್ನ ಕೇಳ್ರಿ ಏನು ನಾವು ಅಷ್ಟೇ ನಿರ್ಧಾರ ಮಾಡಿಲ್ಲ ಅವ್ರನ್ನ ಮಲಗಿಸಾಕ ನೀವಿಬ್ರು ಸೇರಿ ನಮ್ಮ ಅವ್ವನ ರೋಡಿಗೆ ತಗೊಂಬಂದ್ರೇನು ನಮ್ಮ ಅವ್ವ ಯಾರು ಅನ್ಕೊಂಡಿ ನೀನು ದೊಡ್ಡ ಮನೆ ಸೊಸಿ ಆಕಿ ದೊಡ್ಡ ಮನೆ ಮಗಳಾಕಿ ಆಕಿನ ನೀವು ನಡು ರೋಡ್ನಾಗ ತಂದು ಮಲಗಿಸಿರಿ ಹಾಂ ಅಲ್ಲ ನೀವು ಒಂದಿಟ್ರ ಏನ್ರ ನಾಚಿಕೆ ಮಾನ ಮರ್ಯಾದೆ ಏನ್ರ ಆಯ್ತನ ನಿನಗೆ ಮಾತಾಡ ನಿತ್ಯ ಹೌದು ಬಿಡ್ರಿ ಎಲ್ಲ ನಂದ ತಪ್ಪು ಆರಾಮಿಲ್ದವ್ರನ್ನ ಕರ್ಕೊಂಬಂದ ಹೊರಗೆ ಹಾಕಿನ ಇನ್ನೊಬ್ರಿಗೆ ಆ ಕಾಯಿಲೆ ಬರಬಾರ್ದು ಅಂತೇಳಿ ನಿಮ್ಮವ್ವ ಯಾ ಕಾಯಿಲೆ ಐತಿ ಗೊತ್ತೇನು ನಿಮಗೆ ಯಾ ಕಾಯಿಲೆ ಐತಿ ಗೊತ್ತೇನು ಟಿ ಬಿ ಐತಿ ಕ್ಯಾನ್ಸರ್ ಐತಿ ಮನೆಯಾಗಿರೋ ಮಂದಿಗೆಲ್ಲ ಬಂದ್ರೆ ಮನೆಯಾಗಿರೋ ಮಂದಿಗೆಲ್ಲ ಸಾಯ್ಬೇಕಾಕತಿ ಡಾಕ್ಟರ್ ಹಂಗೆ ಹೇಳಿದ್ಕನ ನಾನು ರಾಜಕ ಅವ್ರನ್ನ ಕೇಳಿ ಅವ್ರು ಹ್ಞೂ ಅಂದಿದ್ಕೆ ಹೊರಗೆ ತಂದು ಹಾಕಿದೆವು ನೀವು ನನ್ನ ಮೇಲೆ ಕೋಪ ಮಾಡ್ಕೊಳಕತ್ತರೇನು ನನ್ನ ಮೇಲೆ ಕೋಪ ಮಾಡ್ಕೊಳಕತ್ತಾರೆ ಅಲ್ಲ ನನ್ನ ಮ್ಯಾಲೆ ನಿಮಗೆ ನಂಬಿಕೆ ಇಲ್ಲೇನು ನನ್ನ ಮ್ಯಾಲೆ ನಂಬಿಕೆ ಇಲ್ಲೇನು ಮಾಮ ಹೇಳಿ ಯವ್ವ ಎಷ್ಟು ನಾಟಕರ ಆಡ್ತಾಳು ನನ್ನ ಗಂಡು ಬಂದ ಮೇಲೆ ಈ ಥರ ಇಲ್ಲೇ ನಾಟಕ ಹೊಡಿಯಕತ್ಲಲ್ಲ ಎಲ್ಲ ಅತ್ತಿ ಮೇಲೆ ಹಾಕಕತ್ಲು ನಾನು ಇದಕ್ಕೆ ಸಪೋರ್ಟ್ ಮಾಡ್ಬೇಕು ಇಲ್ಲಾಂದ್ರೆ ನನ್ನ ಗಂಡ ನನ್ನ ತರಾಟಿ ತಗೋತಾನೆ ಮತ್ತೆ ಅಯ್ಯೋ ಹೌದ್ರಿ ಅದು ಅತ್ತಿರನ್ನ ಕೇಳಿದು ಹಿಂಗೆಲ್ಲ ಐತಿ ನಿಮ್ಮನ್ನ ಹೊರಗೆ ಹಾಕಂದ್ರೆ ಹೊರಗೆ ಹಾಕ್ತೀವಿ ಮತ್ತು ಒಳಗಾದ್ರೆ ಹುಡುಗರಿಗೆಲ್ಲ ಬಂದರೆ ಏನು ಮಾಡೋದು ಅಂತೇಳಿ ಅವರು ಹ್ಞೂ ಆತ್ರಿ ನೀವು ಹೆಂಗೆ ಹತ್ರ ಹಂಗೆ ಅಂತಂದ್ರೆ ಸಸ್ಯಾರಿಗೆ ಅದಕ್ಕೆ ಮತ್ತೆ ಅವ್ರಿಗೆ ಒಪ್ಪಿಗೆ ಇದ್ದಂಗೆ ನಾವು ಹೊರಗೆ ಬಂದು ಮಲಗಿಸಿದ್ದು ನೀವು ನೋಡ್ರಿ ಆ ಕಡೆಯಿಂದ ಬರ್ಬೋದಂದ್ರೆ ಚಾಲ ಮಾಡಿರಲ್ಲ ಎಲ್ಲಿ ನಮ್ಮವ್ವ ಎದ್ದ ಮ್ಯಾಗ ಕೇಳ್ತಾನಂತ ಯಾಕೆ ಬೇ ನೀನು ಹೊರಗೆ ಬಲ್ಕೋ ಹಂಗೆ ಆದಿಯೇ ನೀನಲ್ಲಿ ಒಳಗಿದ್ದಿದ್ರು ಅಡಿತಿತ್ತ ನೀನು ಹೊರಗೆ ತಂದು ಹಾಕ್ಯಾರ ಸಸ್ಯಾರ ಅವ್ರು ಇಷ್ಟದಂತ ತಂದು ಹಾಕ್ಯಾರ ನಿನಗೂ ಇದು ಒಪ್ಪಿಗೆ ಐತು ಅಂತ ಕೇಳ್ತಾನೆ ಅದಕ್ಕೆ ಏನಾರ ನಮ್ಮವ್ವ ಹೇಳ್ಬೇಕು ಆಮೇಲೆ ಐತಿ ನಿಮಗೆ ಮಾಡ್ತಾನೆ ನಿಮಗೆ ಚಂದಾಗ ಇಬ್ಬರಿಗೂ